ಇವಾಗ ರಕ್ಷಾಬಂಧನ ಹತ್ತಿರ ಇರೋದರಿಂದ ನಾಯ್ಸ್ ಯಾವುದಾದ್ರೂ ನೀವು ಖರೀದಿ ಮಾಡ್ತಾಯಿದ್ರೆ ಅದರಲ್ಲಿ ಆಫರ್ ನಡೀತಾಯಿದೆ. ಅದನ್ನು ಚೆಕ್ ಮಾಡೋಣ. ನಾಯ್ಸ್ ಅಂತ ಸರ್ಚ್ ಮಾಡಿ. ಇಲ್ಲಿ ಆಫರ್ ನಡೀತಾ ಇದೆ. ಇಲ್ಲಿ ನಿಮಗೆ ಯಾವ್ದು ಬೇಕು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಅಂತ ಅಂದರೆ ನೀವು ಪ್ರೀಪೇಡ್ ಆಗಿ ಅಂದರೆ ಮೊದಲೇ ಬಿಲ್ನ ಪೇಡ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಮತ್ತು ಅಮೌಂಟು ಡಿಸ್ಕೌಂಟ್ ಆಗುತ್ತೆ. ಅದು ಇಲ್ಲಪ್ಪ ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡ್ತೀನಿ ಅಂದರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ ನಿಮಗೆ ರಾಕಿ 500 ಅಂತ ಕೂಪನ್ ಕೋಡ್ ಅಪ್ಲೈ ಆಗಿ 500 ಡಿಸ್ಕೌಂಟ್ ಆಗಿ ನಿಮಗೆ ಸಿಗ್ತಾಯಿದೆ. ಬೇಗ ಖರೀದಿ ಮಾಡಿ ಈ ಆಫರ್ನ ಉಪಯೋಗ ಪಡೆದುಕೊಳ್ಳಿ.